ಹಾಯ್ ಫ್ರೆಂಡ್ಸ್, ಕನ್ನಡದ ಖ್ಯಾತ ಹೀರೋಗಳ ಮಕ್ಕಳು ಯಾರು? ಈ ನಟರ ಮಕ್ಕಳು ಈಗ ಏನ್ ಮಾಡ್ತಿದ್ದಾರೆ? ಸಿನಿರಂಗದಲ್ಲಿ ಸಕ್ಸಸ್ ಕಂಡವರು ಯಾರು? ಯಾವ ನಟರ ಮಕ್ಕಳು ಸಿನಿರಂಗದಿಂದ ದೂರ ಉಳಿದಿದ್ದಾರೆ? ಸಿನಿರಂಗಕ್ಕೆ ಬಂದು ಫೇಲ್ ಆದವರು ಯಾರು? ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಶಂಕರ್ ನಾಗ್, ಕರಾಟೆ ಕಿಂಗ್ ಶಂಕರ್ ನಾಗ್ ನಟಿ ಅರುಂಧತಿ ಅವರನ್ನ ಮದುವೆ ಆಗಿದ್ರು. ದಂಪತಿಗೆ ಕಾವ್ಯ ಅನ್ನೋ ಮಗಳಿದ್ರು. ವೈಲ್ಡ್ ಲೈಫ್ ಬಯಾಲಜಿಯಲ್ಲಿ ಶಿಕ್ಷಣ ಪಡೆದಿರೋ ಕಾವ್ಯ ನಾಗ್ ಈಗ ತೆಂಗಿನ ಎಣ್ಣೆ ಮತ್ತು ಸಾಬೂನಿನ ಬಿಸ್ನೆಸ್ ಮಾಡ್ತಿದ್ದಾರೆ. ತಮ್ಮ ಜಮೀನಿನಲ್ಲಿ ಬೆಳೆದ ತೆಂಗು ಮತ್ತು ರೈತರಿಂದ ತೆಂಗಿನಕಾಯಿಯನ್ನು ನೇರವಾಗಿ ಖರೀದಿಸಿ ತೆಂಗಿನೆಣ್ಣೆ ತಯಾರಿಸ್ತಾರೆ. ಕೋಕನೆಸ್ ಅನ್ನೋ ಕಂಪನಿಯ ಮೂಲಕ ಮಾರಾಟ ಮಾಡ್ತಿದ್ದಾರೆ. ಶ್ರೀನಾಥ್, ಪ್ರಣಯರಾಜ ಶ್ರೀನಾಥ್ ಗೀತಾ ಅನ್ನೋರನ್ನ ಮದುವೆಯಾಗಿದ್ರು. ದಂಪತಿಗೆ ರೋಹಿತ್ ಮತ್ತು ಅಮೂಲ್ಯ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. ಮಗ ರೋಹಿತ್ ಪಲ್ಲವಿ ಅನುಪಲ್ಲವಿ, ಮಾಲ್ಗುಡಿ ಡೇ ಸೇರಿದಂತೆ ಹಲವಾರು ಕನ್ನಡ ಸಿನಿಮಾಗಳಲ್ಲಿ ಬಾಲನಟನಾಗಿ ನಟಿಸಿದ್ದಾರೆ. ಸದ್ಯ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಮಗಳು ಅಮೂಲ್ಯ ಪತಿಯ ಜೊತೆ ಅಮೆರಿಕದಲ್ಲಿ ಸೆಟಲ್ ಆಗಿದ್ದಾರೆ. ರಮೇಶ್ ಅರವಿಂದ್, ನಟ ರಮೇಶ್ ಅರವಿಂದ್ ಅರ್ಚನಾರನ್ನ ಮದುವೆಯಾಗಿದ್ದಾರೆ. ದಂಪತಿಗೆ ನಿಹಾರಿಕಾ ಮತ್ತು ಅರ್ಜುನ್ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. ಆದ್ರೆ ಇಬ್ಬರೂ ಕೂಡ ಸಿನಿರಂಗದಿಂದ ದೂರ ಉಳಿದಿದ್ದು ಮಗಳು ನಿಹಾರಿಕಾಗೆ ಅಕ್ಷಯ್ ಅನ್ನೋರ ಜೊತೆ ಮದುವೆ ಆಗಿದೆ. ಅರ್ಜುನ್ ಇನ್ನೂ ಓದ್ತಿದ್ದಾರೆ. ರವಿಚಂದ್ರನ್, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸುಮತಿ ಅನ್ನೋರನ್ನ ಮದುವೆ ಆಗಿದ್ದಾರೆ. ದಂಪತಿಗೆ ಮನೋರಂಜನ್ ರವಿಚಂದ್ರನ್, ಆರ್ ಗೀತಾಂಜಲಿ, ಆರ್ ವಿಕ್ರಮ್ ಅನ್ನೋ ಮಕ್ಕಳಿದ್ದಾರೆ. ಮನೋರಂಜನ್ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದು 2017ರಲ್ಲಿ ತೆರೆ ಕಂಡ ಸಾಹೇಬ ಸಿನಿಮಾ ಒಳ್ಳೆ ಹೆಸರು ತಂದುಕೊಡ್ತು. ಎರಡನೇ ಮಗ ವಿಕ್ರಮ್ ಕೂಡ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ತ್ರಿವಿಕ್ರಮ್ ಅನ್ನೋ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ಈಗ ಮುದೋಳ್ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ. ಮಗಳು ಗೀತಾಂಜಲಿ ಸಿನಿರಂಗದಿಂದ ದೂರ ಇದ್ದು ಅಜಯ್ ಅನ್ನೋರ ಜೊತೆ ಮದುವೆ ಆಗಿದ್ದಾರೆ. ಜಗ್ಗೇಶ್, ನವರಸ ನಾಯಕ ಜಗ್ಗೇಶ್ ಪರಿಮಳ ಅನ್ನೋರನ್ನ ಪ್ರೀತಿಸಿ ಮದುವೆ ಆದ್ರು. ದಂಪತಿಗೆ ಯತಿರಾಜ್ ಮತ್ತು ಗುರುರಾಜ್ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. ಗುರುರಾಜ್ ಈಗಾಗಲೇ ಹಲವು ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿದ್ದಾರೆ. ಯತಿರಾಜ್ ಕೂಡ ಸಪೋರ್ಟಿಂಗ್ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ವಿಷ್ಣುವರ್ಧನ್, ವಿಷ್ಣುವರ್ಧನ್ ನಟಿ ಭಾರತಿ ಅವರನ್ನ ಪ್ರೀತಿಸಿ ಮದುವೆಯಾದ್ರು. ಆದ್ರೆ ದಂಪತಿಗೆ ಮಕ್ಕಳಾಗ್ಲಿಲ್ಲ, ಹೀಗಾಗಿ ಇಬ್ಬರು ಹೆಣ್ಮಕ್ಕಳನ್ನ ದತ್ತು ಪಡೆದ್ರು. ಮೊದಲನೆಯವರು ಕೀರ್ತಿ, ಎರಡನೆಯವರು ಚಂದನ. ಮೊದಲ ಮಗಳು ಕೀರ್ತಿಯನ್ನ ನಟ ಅನಿರುದ್ಧ್ಗೆ ಕೊಟ್ಟು ಮದುವೆ ಮಾಡಿದ್ರು. ಎರಡನೇ ಮಗಳು ಚಂದನ ಎಲ್ಲಿಯೂ ಕಾಣಿಸಿಕೊಳ್ಳಲ್ಲ. ಆದ್ರೆ ವಿಷ್ಣುವರ್ಧನ್ ಅವರ ಕನಸಿನ ಮನೆಯ ಗೃಹ ಪ್ರವೇಶದ ಟೈಮ್ನಲ್ಲಿ ಚಂದನ ಕಾಣಿಸಿಕೊಂಡಿದ್ರು. ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಅಂಬರೀಶ್, ರೆಬಲ್ ಸ್ಟಾರ್ ಅಂಬರೀಶ್ ನಟಿ ಸುಮಲತಾ ಅವರನ್ನ ಪ್ರೀತಿಸಿ ಮದುವೆ ಆದ್ರು. ದಂಪತಿಗೆ ಒಬ್ಬ ಮಗ ಇದ್ದು ಅವರೇ ಅಭಿಷೇಕ್ ಅಂಬರೀಶ್. ಇವರು ಕೂಡ ಈಗ ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ. ಅನಂತ್ನಾಗ್, ನಟ ಅನಂತ್ನಾಗ್ ಕೂಡ ನಟಿ ಗಾಯತ್ರಿಯನ್ನ ಪ್ರೀತಿಸಿ ಮದುವೆಯಾದ್ರು. ಇವರಿಗೆ ಅದಿತಿ ನಾಗನ್ನು ಮಗಳಿದ್ದಾರೆ. ಉತ್ತಮ ಶಿಕ್ಷಣ ಪಡೆದ ಈಕೆಗೆ ಸಿನಿಮಾ ಕ್ಷೇತ್ರದಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ, ಹೀಗಾಗಿ ಸಿನಿಮಾದಿಂದ ದೂರ ಉಳಿದುಕೊಂಡ್ರು. ಇವರು ಪುತ್ತೂರು ಮೂಲದ ವಿವೇಕ್ ಅನ್ನೋರನ್ನ ಪ್ರೀತಿಸಿ ಮದುವೆಯಾಗಿದ್ದಾರೆ. ದ್ವಾರಕೀಶ್, ನಟ ನಿರ್ದೇಶಕ ನಿರ್ಮಾಪಕರಾದ ದ್ವಾರಕೀಶ್ ಅಂಬುಜಾ ಅನ್ನೋರನ್ನ ಮದುವೆಯಾಗಿದ್ರು. ದಂಪತಿಗೆ ಗಿರಿ ಮತ್ತು ಯೋಗೇಶ್ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. ದ್ವಾರಕೀಶ್ ತಮ್ಮ 51ನೇ ವಯಸ್ಸಿನಲ್ಲಿ ಶೈಲಜಾ ಅನ್ನೋರನ್ನ ಎರಡನೇ ಮದುವೆ ಆದ್ರು. ದ್ವಾರಕೀಶ್ ಅವರ ಮಗ ಗಿರಿ ಬಾಲನಟರಾಗಿ ನಟರಾಗಿ ನಟಿಸಿ ಮಿಂಚಿದ್ರು. ಆದ್ರೆ ಅಷ್ಟು ಸಕ್ಸಸ್ ಕಂಡಿಲ್ಲ. ಸದ್ಯ ತಮ್ಮ ಸಹೋದರ ಯೋಗೇಶ್ ಜೊತೆ ನಿರ್ಮಾಣ ಸಂಸ್ಥೆಯನ್ನ ನಡೆಸ್ತಿದ್ದಾರೆ. ಪ್ರಭಾಕರ್, ನಟ ಪ್ರಭಾಕರ್ಗೆ 3 ಮದುವೆ ಆಗಿದ್ದು 5 ಮಕ್ಕಳಿದ್ದಾರೆ. ಮೊದಲ ಪತ್ನಿ ಮೇರಿ ಅಲ್ಫೋನ್ಸಾಗೆ 2 ಹೆಣ್ಣು, 1 ಗಂಡು ಮಗ. ಆ ಗಂಡು ಮಗನೇ ವಿನೋದ್ ಪ್ರಭಾಕರ್. ಸ್ಯಾಂಡಲ್ವುಡ್ ನಲ್ಲಿ ಮರಿ ಟೈಗರ್ ಅಂತಲೇ ಕರೆಸಿಕೊಳ್ಳುವ ಇವರು ಹಲವು ಸಿನಿಮಾಗಳಲ್ಲಿ ಹೀರೋ ಆಗಿ ನಟಿಸಿದ್ದಾರೆ. ಇನ್ನು ಪ್ರಭಾಕರ್ ಅವರ ಎರಡನೇ ಪತ್ನಿ ಜಯಮಾಲಾ, ಇವರಿಗೆ ಒಬ್ಬ ಮಗಳಿದ್ದು ಅವರ ಹೆಸರು ಸೌಂದರ್ಯ. ಈಕೆ ಕೂಡ 4-5 ಸಿನಿಮಾಗಳಲ್ಲಿ ನಟಿಸಿದ್ದು ಅಷ್ಟೇನು ಹೆಸರು ಮಾಡಲಿಲ್ಲ. ಪ್ರಭಾಕರ್ ಅವರ 3ನೇ ಪತ್ನಿ ಮಲಯಾಳಂನ ಖ್ಯಾತ ನಟಿ ಅಂಜು, ಇವರಿಗೂ ಒಬ್ಬ ಗಂಡು ಮಗ ಇದ್ದು ಅವರ ಹೆಸರು ಅರ್ಜುನ್. ಸಿನಿರಂಗದಿಂದ ದೂರ ಉಳಿದಿರುವ ಅರ್ಜುನ್ ಫುಟ್ಬಾಲ್ ಆಟಗಾರನಾಗಿದ್ದು ಸದ್ಯ ಕೋಚ್ ಆಗಿ ಟ್ರೈನಿಂಗ್ ನೀಡುತ್ತಿದ್ದಾರೆ. ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿಜಯಲಕ್ಷ್ಮಿ ಅನ್ನೋರನ್ನ ಮದುವೆಯಾಗಿದ್ದಾರೆ. ದಂಪತಿಗೆ ವಿನೀಶ್ ಅನ್ನೋ ಮಗ ಇದ್ದು ಇವರು ಕೆಲ ಸಿನಿಮಾಗಳಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದ್ರೆ ಇನ್ನು ವಿನೀಶ್ ಓದು ಕಂಪ್ಲೀಟ್ ಆಗಿಲ್ಲ, ಕರಾಟೆ ಅದು ಇದು ಅಂತ ಫುಲ್ ರೆಡಿ ಆಗ್ತಿದ್ದಾರೆ.
ಸುದೀಪ್. ಕಿಚ್ಚ ಸುದೀಪ್ ಪ್ರಿಯಾ ಅನ್ನೋರನ್ನ ಮದುವೆ ಆಗಿದ್ದಾರೆ. ದಂಪತಿಯ ಮಗಳ ಹೆಸರು ಸಾನ್ವಿ. 20 ವರ್ಷ ವಯಸ್ಸಾಗಿರೋ ಇವರು ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಡಿಪ್ಲೊಮಾ ಮಾಡಿದ್ದಾರೆ. ಅಪ್ಪನಂತೆಯೇ ಮ್ಯೂಸಿಕ್ ಹಾಗೂ ಡ್ರಾಯಿಂಗ್ನಲ್ಲಿ ಇಂಟ್ರೆಸ್ಟ್ ಹೊಂದಿದ್ದಾರೆ. ಜಿಮ್ಮಿ ಸಿನಿಮಾದಲ್ಲಿ ಹಾಡೊಂದಕ್ಕೆ ಲಿರಿಕ್ಸ್ ಬರೆದಿದ್ದಾರೆ. ಜೊತೆಗೆ ತಾವೇ ಹಾಡೋ ಮೂಲಕ ಸ್ಯಾಂಡಲ್ವುಡ್ಗೂ ಎಂಟ್ರಿ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿರುವ ಸಾನ್ವಿ ಇತ್ತೀಚೆಗೆ ಡ್ಯಾನ್ಸ್ ಮಾಡೋ ಮೂಲಕ ಸಖತ್ ಸುದ್ದಿ ಆಗಿದ್ರು. ಉಪೇಂದ್ರ ಮಕ್ಕಳು. ರಿಯಲ್ ಸ್ಟಾರ್ ಉಪೇಂದ್ರ ಮತ್ತು ನಟಿ ಪ್ರಿಯಾಂಕಾ ದಂಪತಿಯ ಮಗ ಆಯುಷ್ ಉಪೇಂದ್ರ ಮತ್ತು ಮಗಳು ಐಶ್ವರ್ಯ ಉಪೇಂದ್ರ ಇವರಿಬ್ಬರು ಈ ವರ್ಷವಷ್ಟೇ ಕಾಲೇಜು ಮೆಟ್ಟಿಲು ಹತ್ತಿದ್ದಾರೆ. ಮಣಿಪಾಲ್ ಯೂನಿವರ್ಸಿಟಿಗೆ ಸೇರಿದ್ದಾರೆ. ಐಶ್ವರ್ಯ ಉಪೇಂದ್ರ ತಮ್ಮ ತಾಯಿ ಪ್ರಿಯಾಂಕಾ ಜೊತೆ ಮಮ್ಮಿ ಮತ್ತು ದೇವಕಿ ಸಿನಿಮಾದಲ್ಲಿ ನಟಿಸಿದ್ದಾರೆ. ಪ್ರೇಮ್. ನೆನಪಿರಲಿ, ಪ್ರೇಮ್ ಜ್ಯೋತಿ ಅವರನ್ನ ಮದುವೆಯಾಗಿದ್ದಾರೆ. ದಂಪತಿಗೆ ಅಮೃತ ಹಾಗೂ ಏಕಾಂತನು ಇಬ್ಬರು ಮಕ್ಕಳಿದ್ದಾರೆ. ಮಗಳು ಅಮೃತ ಈಗಾಗಲೇ ಟಗರು ಪಲ್ಯ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಇವರ ನಟನೆಗೆ ದೊಡ್ಡ ಮಟ್ಟದಲ್ಲಿ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಮಗ ಏಕಾಂತ್ ಕೂಡ ಗುರು ಶಿಷ್ಯರು ಸಿನಿಮಾದಲ್ಲಿ ನಟಿಸಿದ್ದಾರೆ. ರಾಮ್ಕುಮಾರ್. ನಟ ರಾಮ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಮಗಳು ಪೂರ್ಣಿಮಾರನ್ನ ಮದುವೆಯಾಗಿದ್ರು. ದಂಪತಿಗೆ ಧೀರೇನ್ ರಾಮ್ಕುಮಾರ್ ಹಾಗೂ ಧನ್ಯಾ ರಾಮ್ಕುಮಾರ್ ಅನ್ನೋ ಮಕ್ಕಳಿದ್ದಾರೆ. ಇಬ್ಬರು ಕೂಡ ಹೀರೋ ಹೀರೋಯಿನ್ ಆಗಿ ಸಿನಿಮಾ ಮಾಡಿದ್ದಾರೆ, ಆದ್ರೆ ಅಷ್ಟಾಗಿ ಸಕ್ಸಸ್ ಕಂಡಿಲ್ಲ. ಜೈ ಜಗದೀಶ್. ನಟ ಜೈ ಜಗದೀಶ್ ವಿಜಯಲಕ್ಷ್ಮಿ ಸಿಂಗ್ ಅನ್ನೋರನ್ನ ಮದುವೆಯಾಗಿದ್ದಾರೆ. ದಂಪತಿಗೆ 3 ಹೆಣ್ಮಕ್ಕಳಿದ್ದಾರೆ. ಅವರೇ ವೈಭವಿ, ವೈಸಿರಿ, ವೈನಿಧಿ. ಈ 3 ನಾಯಕಿಯರಾಗಿ 2019 ಯಾನ ಸಿನಿಮಾ ಮಾಡಿದ್ರು. ನಂತರದಲ್ಲಿ ಇವರ್ಯಾರು ಸಿನಿಮಾಗಳನ್ನ ಮಾಡ್ಲಿಲ್ಲ. ದುನಿಯಾ ವಿಜಯ್. ದುನಿಯಾ ವಿಜಯ್ಗೆ 3 ಮಕ್ಕಳು. ಅವರಲ್ಲಿ ಮಗ ಸಾಮ್ರಾಟ್ ರನ್ನು ಈಗಾಗಲೇ ಸಿನಿ ಇಂಡಸ್ಟ್ರಿಗೆ ಪರಿಚಯಿಸಿದ್ದಾರೆ. ಜೊತೆಗೆ ಮೊದಲ ಮಗಳು ಮೋನಿಕಾ ಆಕ್ಟಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡಿ ಸಿನಿರಂಗಕ್ಕೆ ಎಂಟ್ರಿ ಕೊಡಲು ರೆಡಿಯಾಗಿದ್ದಾರೆ. 2 ಮಗಳು ಮೋನಿಷಾ ನ್ಯೂಯಾರ್ಕ್ ನಲ್ಲಿ ಓದ್ತಿದ್ದಾರೆ. ರಾಜ್ಕುಮಾರ್. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮರನ್ನ ಮದುವೆಯಾಗಿದ್ರು. ದಂಪತಿಗೆ 5 ಮಕ್ಕಳು. ಅವರಲ್ಲಿ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಕನ್ನಡ ಸಿನಿ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದ್ದಾರೆ. ಆದ್ರೆ ಪುನೀತ್ ರಾಜ್ಕುಮಾರ್ 2021 ಬಾರದೂರಿಗೆ ಪಯಣಿಸಿದ್ರು. ರಾಜ್ ದಂಪತಿಗೆ 2 ಹೆಣ್ಮಕ್ಕಳಿದ್ದು ಅವರಲ್ಲಿ ಲಕ್ಷ್ಮಿ ಅವರನ್ನ ಪಾರ್ವತಮ್ಮ ತಮ್ಮ ತಮ್ಮ ಗೋವಿಂದರಾಜುಗೆ ಮದುವೆ ಮಾಡಿಕೊಟ್ರು. ಗೋವಿಂದರಾಜು ಅವರು ಕೂಡ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ಪೂರ್ಣಿಮಾ ಅವರು ನಟ ರಾಮ್ಕುಮಾರ್ ರನ್ನ ಮದುವೆ ಆಗಿದ್ದಾರೆ. ಶಿವರಾಜ್ ಕುಮಾರ್. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮಾಜಿ ಸಿಎಂ ಬಂಗಾರಪ್ಪ ಮಗಳು ಗೀತಾರನ್ನ ಮದುವೆ ಆದ್ರು. ಇವರಿಗೆ 2 ಹೆಣ್ಮಕ್ಕಳಿದ್ದಾರೆ. ಮೊದಲ ಮಗಳು ನಿರುಪಮಾ. ಇವರು ಡಾಕ್ಟರ್ ಆಗಿದ್ದು ಡಾಕ್ಟರ್ ದಿಲೀಪ್ ಅನ್ನೋರ ಜೊತೆ ಮದುವೆ ಆಗಿದ್ದಾರೆ. ಚಿಕ್ಕ ಮಗಳು ನಿವೇದಿತಾ ಅಪ್ಪನ ಜೊತೆ ಅಂಡಮಾನ್ ಚಿತ್ರದಲ್ಲಿ ಮಿಂಚಿದ್ರು. ಈಗ ನಿವೇದಿತಾ ವೆಬ್ ಸೀರೀಸ್ಗಳನ್ನು ನಿರ್ಮಾಣ ಮಾಡುವ ಮೂಲಕ ಪ್ರೊಡ್ಯೂಸರ್ ಆಗಿ ಗುರುತಿಸಿಕೊಂಡಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್. ರಾಘವೇಂದ್ರ ರಾಜ್ಕುಮಾರ್ ಮಂಗಳ ಅನ್ನೋರನ್ನ ಮದುವೆಯಾಗಿದ್ದಾರೆ. ಈ ದಂಪತಿಗೆ 2 ಮಕ್ಕಳು. ಮೊದಲ ಮಗ ವಿನಯ್ ರಾಜ್ಕುಮಾರ್, 2 ಮಗ ಯುವ ರಾಜ್ಕುಮಾರ್. ಇವರು ಕೂಡ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಪುನೀತ್ ರಾಜ್ಕುಮಾರ್. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಚಿಕ್ಕಮಗಳೂರಿನ ಅಶ್ವಿನಿ ಅವರನ್ನ ಮದುವೆ ಆದ್ರು. ಪುನೀತ್ ಹೆಸರಲ್ಲಿರೋ PRK ಪ್ರೊಡಕ್ಷನ್ ಬ್ಯಾನರ್ ಅನ್ನು ಸದ್ಯ ಅಶ್ವಿನಿ ಅವರೇ ನೋಡಿಕೊಳ್ತಿದ್ದಾರೆ. ದಂಪತಿಗೆ ಧೃತಿ ಮತ್ತು ವಂದಿತಾ ಅನ್ನೋ 2 ಹೆಣ್ಮಕ್ಕಳಿದ್ದು ಇಬ್ಬರು ಕೂಡ ಓದ್ತಿದ್ದಾರೆ. ಫ್ರೆಂಡ್ಸ್, ಇದು ಸ್ಯಾಂಡಲ್ವುಡ್ ನ ಹೀರೋಗಳ ಮಕ್ಕಳು ಯಾರು, ಈಗ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಅದೇ ರೀತಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.